ಸ್ನೇಹಿತರೆ ನೋಡಿ, ಈ ವ್ಯಕ್ತಿ ರಸ್ತೆಯಲ್ಲಿ ತನ್ನ ಮೋಟಾರ್ ಸೈಕಲ್ ಅನ್ನು ಹೇಗೆ ಕುಶಲತೆಯಿಂದ ತಿರುಗಿಸುತ್ತಿದ್ದಾನೆ. ಹತ್ತಿರದಲ್ಲಿ ನಿಂತಿದ್ದ ಮತ್ತೊಬ್ಬನಿಗೆ ಕೂಡ ಅದೇ ರೀತಿ ಸ್ಟಂಟ್ ಮಾಡಲು ಮನಸ್ಸಾಯಿತು. ಹಾಗಾಗಿ ಆತನಿಂದ ಮೋಟಾರ್ ಸೈಕಲ್ ಅನ್ನು ಕಸಿದುಕೊಂಡ. ಆದರೆ ಮೋಟಾರ್ ಸೈಕಲ್ ಅನ್ನು ತಿರುಗಿಸಿದ ತಕ್ಷಣವೇ ಇದ್ದಕ್ಕಿದ್ದಂತೆ ಮೋಟಾರ್ ಸೈಕಲ್ ಸಮತೋಲನ ತಪ್ಪುತ್ತದೆ ಮತ್ತು ಆತ ಮೋಟಾರ್ ಸೈಕಲ್ ಜೊತೆಗೆ ಕಡಿದಾದ ಇಳಿಜಾರಿನಲ್ಲಿ ಜಾರಲು ಪ್ರಾರಂಭಿಸಿದ. ಪುಣ್ಯಕ್ಕೆ ಗೋಧಿ ಹೊಲದಲ್ಲಿ ಲ್ಯಾಂಡ್ ಆದ. ಸೊ ದ ಮಾರಲ್ ಆಫ್ ದಿ ಸ್ಟೋರಿ ಈಜ್ ಗೊತ್ತಿಲ್ಲದ್ದನ್ನು ತಿಳಿಯದೆಯೇ ಟ್ರೈ ಮಾಡಬಾರದು ಅನ್ನೋದು. ನಮಸ್ಕಾರ.